Be afraid, eh? What's up, all girls for the dirt? Sack pedapa. Lay, kitta done. Prayer mano modlu. Namna matra yaking middle class na lotus putte. Nang late aitu dude. Hingoging bandbidtini. Machi, lo Raji. Yello ite hogo. Sanjay sitting akak barlebekalla. ಈ ನನ್ ಮಗ ರೆಂಟ್ ವಿಷಯ ಎದ್ದಾಗೆಲ್ಲ ಹಿಂಗೆ ಜಾರ್ಕೊಂಡ್ಬಿಡ್ತಾನೆ. ಏನಾದ್ರೂ ಮಾಡ್ಬೇಕಲ್ಲ, ಏನ್ ಮಾಡ? ಹಾ, ಯಾವನ್ ಗುರು ಇವನು ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿ ಸಾಯಿಸ್ತಾನೆ. ಹಲೋ ಮಚ್ಚೆ. ಓ, ಆಕಸ್ಮಿಕ ಹೋಗ್ಬಿಡ್ತಾನೆ. ಹೇಳೋ, ಏನ್ ಸಮಾಚಾರ? ಏನ್ ಮಾಡ್ತಿದ್ಯಾ ಮಚ್ಚೆ? ಹಾ, ಬುರ್ಜ್ ಖಲೀಫಾ ಮೇಲೆ ಮಿಯಾ ಖಲೀಫಾ ಜೊತೆ ಎಗ್ ಬುರ್ಜಿ ತಿನ್ಕೊಂಡು ಮಂಗಳ ಗೌರಿ ಮದುವೆ ಸೀರಿಯಲ್ ನೋಡ್ತಾ ಇದ್ದೆ. ಅಷ್ಟ್ರಲ್ಲಿ ಒಬ್ಬ ಸೆಡೆ ಕಾಲ್ ಮಾಡ್ಬಿಟ್ಟ. ಏನ್ ಮಚ್ಚೆ, ಯಾವಾಗ್ಲೂ ಹೀಟಲ್ಲೇ ಇರ್ತ್ಯಾ? ಲೇ, ಚಿನ್ನದ ಮೇಲೆ ಚಿನ್ನದಂತ ಹುಡುಗನ್ ಬೆಡ್ ಮೇಲೆ ಕಾಮನ್ ಆಗಿ ಹೊಂದಿರುತ್ತೆ. ಏನು ಏನು ಹಾಲ್ ಮಾರ್ಕ್ ಮಚ್ಚೆ? ಏನೋ ಇದು ಬೆಳ್ಬೆಳಗ್ಗೆ. ಮತ್ತೆ ಅಮಿಕಾನ್ ಮ್ಯಾಟ್ರಿಕ್ ಬಾ ಮಚ್ಚೆ. ಅದೇ ನಮ್ಮ ಅಕ್ಕನಿಗೆ ಗಂಡ್ಮಗ ಆಗಿತ್ತಲ್ಲ. ಹ್ಞೂ ಹ್ಞೂ, ಮಗು ನೋಡಕ್ ನಿನ್ ಭಾವನ್ ತರನೇ ಇದೆ ತಾನೆ ಮಚ್ಚೆ? ಆಯ್ತು ಹೇಳಪ್ಪ. ನೆಕ್ಸ್ಟ್ ವೀಕ್ ಆ ಮಗು ನಾಮಕರಣ ಫಂಕ್ಷನ್ ಇತ್ತು ಮಚ್ಚೆ, ಅದಕ್ಕೊಂದು ಕ್ಯಾಟ್ರಿಂಗ್ ಬೇಕಿತ್ತು. ಐಟಮ್ಗಳು ಏನೇನ್ ಬೇಕು ಅಂತ ವಾಟ್ಸಾಪ್ ಮಾಡಿರು, ಬರ್ತೀನಿ ಇವಾಗ. ಇರ್ತೀನಿ ಮಚ್ಚಿ. ಮಚ್ಚಿ ಮಚ್ಚಿ, ಒಂದ್ ಹೆಲ್ಪ್ ಆಗ್ಬೇಕಿತ್ತು. ಬೊಗಳು, ನಮ್ಮ ಅಕ್ಕನ ಮಗುಗೊಂದು ಒಳ್ಳೆ ಹೆಸರು ಹೇಳು ಮಚ್ಚಿ. ಡಿಫ್ರೆಂಟ್ ಆಗಿರ್ಬೇಕು, ಎಲ್ರು ಬಾಯಲು ಬೇಗ ಬರ್ತಾರೆ ಇರ್ಬೇಕು. ಜೊಲ್ಲು ಅಂತ ಇಟ್ಬಿಡು, ಎಲ್ರು ಬಾಯಲು ಬೇಗ ಬರುತ್ತೆ. ಹಲೋ ಮಚ್ಚಿ, ಮಚ್ಚಿ ಸುಮ್ಮನೆ ಸೈಕ್ ಮಾಡ್ತಾರ ಗುರು. ಲೈಫ್ ಅಲ್ಲಿ ನಿದ್ದೆ ಇಂಪಾರ್ಟೆಂಟ್. ಬಾ. ಅಯ್ಯೋ ನಿಂಗಲ್ಲ ಡಾರ್ಲಿಂಗ್, ಇಲ್ಲೊಬ್ಬ ಅವಾಗಿಂದ ಕಾಲ್ ಮಾಡಿ ಕೂಳೆ ಕೊಡ್ತಿದ್ದ, ಅವನೇ ಅನ್ಕೊಂಡು. ಹೌದಾ, ಸರಿ ಬಿಡು. ಏನ್ ಮಾಡ್ತಿದ್ದೆ? ನಾನಾ ಹಾಗೆ ಮಲ್ಕೊಂಡಿದ್ದೆ. ಬರ್ಲಾ? ಉಪವಾಸ ಇರೋನ ಹತ್ರ ಬಂದು ಉರುಳು ಸೇವೆ ಮಾಡೋಣ ಅಂದ್ರೆ ಬೇಡ ಅಂತೀನ? ಬಾ ಬೇಬಿ. ಆಹಾ ಸುಂದ್ರ, ಇದಕ್ಕೆ ಏನ್ ಕಮ್ಮಿ ಇಲ್ಲ. ನನ್ ಕಾಲ್ ಮಾಡಿದ ವಿಷಯ ಏನಪ್ಪಾ ಅಂದ್ರೆ. ಏನ್ ಬೆಬ್ಬೆ? ಅದು ಪಪ್ಪ ಪಾರ್ಟಿ ಮೀಟಿಂಗ್ಗೆ, ಮಮ್ಮಿ ಮೇಕಪ್ ಪಾರ್ಲರ್ಗೆ, ಬ್ರದರು ಬಿಸ್ನೆಸ್ ಟ್ರಿಪ್ಗೆ, ಸಿಸ್ಟರು ಸ್ಕೂಲ್ ಟ್ರಿಪ್ಗೆ. ಸೊ ಮನೇಲಿ ಒಬ್ಳೇ ಇದ್ದೀನಿ, ಬಂದ್ರೆ ಸ್ವಲ್ಪ ಕಷ್ಟ ಸುಖ ಮಾತಾಡೋಣ ಅಂತ ಕಾಲ್ ಮಾಡಿದ್ದೆ. ನೀನ್ ಬಿಸಿ ಅಲ್ವಾ? ದಟ್ಸ್ ಓಕೆ ಬೇಬಿ. ಹೇ ಬೇಬಿ, ಹಂಗಲ್ಲ ಕಣೆ, ಸಾರಿ ಆಯ್ತಾ? ನಿಜವಾಗ್ಲೂ ಯಾರು ಇಲ್ವಾ? ನಿಜವಾಗ್ಲೂ ಯಾರು ಇಲ್ಲ. ಹಾಗಾದ್ರೆ ಇನ್ನೊಂದ್ 10 ಮಿನಿಟ್ಸ್ ಅಲ್ಲಿ ನಿನ್ ಮಡ್ಲಲ್ಲಿ ಇರ್ತೀನಿ. ವೇಟಿಂಗ್ ಬೇಬಿ, ಲೇಟ್ ಮಾಡ್ಬೇಡ. ಅಯ್ಯಯ್ಯೋ, ಇಂಥ ಮ್ಯಾಟ್ರಲ್ಲಿ ಯಾರಾದರೂ ಲೇಟ್ ಮಾಡ್ತಾರಾ ಬಂಗಾರ? ಏನಾದರೂ ಮರ್ತನಾ? ಯಾ ಮರ್ತೆ, ಸಾಪಾಕ. ಅಂಕಲ್, ಅಂಕಲ್. ಅಯ್ಯೋ, ಇಂಥ ಟೈಮಲ್ಲಿ ಎರಡೂ ಸ್ಪೀಕರ್ ಔಟ್ ಆಗಿರೋ ಈ ಸುಬೈನ್ ಕೈಗೆ ತಗ್ಲಾಕೋಬೇಕಾ? ಅಂಕಲ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಇಲ್ಲಪ್ಪ, ನನ್ನ ಹೆಂಡತಿ ತೀರೋಕೆ ತುಂಬಾ ವರ್ಷ ಆಯ್ತು. ಅಯ್ಯೋ, ಇವನ್ ಮನೆ ಹಾಳಾಗ. ನಾನೇನೋ ಕೇಳಿದ್ರೆ ಇವನೇನೋ ಕೇಳಿಸ್ಕೊತಿದ್ದೀನಲ್ಲ ಗುರು. ಹೇ ಓ ಬೇಬಿ, ಹಲೋ ಬಂದೆ ಬೇಬಿ, ಆನ್ ದಿ ವೇ. ಯಾವ್ದು ಬೇಕಿತ್ತು? ಹಲೋ ಬೇಬಿ, ಯಾವುದೋ ಒಂದು ಕೊಡಿ ಅಂಕಲ್, ಬೇಗ. ಬಂದ ಬಂದ ಬಂದ. ದುಡ್ಡೆಲ್ಲ ಸಂಜೆ ಬಂದ್ ಕೊಡ್ತೀನಿ. ಈಗಿನ ಕಾಲದ ಮಕ್ಕಳು ಪಾಪ್ಯುಲೇಷನ್ ತಡಿಯಕ್ಕೆ ಅದೇನೇನೋ ಸರ್ಕಸ್ ಹೊಡಿತಾರ ಏನು? ನಿಮ್ಗೆ ಎಷ್ಟು ಜನ ಮಕ್ಕಳು? 5 ಜನ ಅಷ್ಟೇ. ಹೌದು ಬಿಡಿ, ನಿಮ್ ಕಾಲದಲ್ಲಿ ಮೆಡಿಕಲ್ ಕಡಿಮೆ ಇದ್ವೋ ಏನೋ. ಸುಮ್ಮನೆ ಇರಪ್ಪ, ಕಳೆದಲ್ಲ ಯಾಕೆ? ಲೈಫಲ್ಲಿ ಫಸ್ಟ್ ಟೈಮ್ ಬಾಡ ಬಿಡೋ ಚಾನ್ಸ್ ಸಿಕ್ಕಿದೆ. ಇಂಥ ಟೈಮಲ್ಲ ನನ್ನ ಮಗ ಲೇಟ್ ಮಾಡಿದ್ನಲ್ಲ. ಅಯ್ಯೋ, ಕಬಡ್ಡಿ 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 ಕಬಡ್ಡಿ. ಸರ್, ರೆಡ್ ರೌಂಡು, ಬೆಂಗಳೂರು ಬುಲ್ಸು 2.2. ಇವನ್ ಯಾರೋ ಕೊಂಡೆ ಕಳ್ಕೊಂಡು ಅನ್ಕೊಂಡ ಇದ್ದಂಗೆ. ಇರ್ಲಿ, ಒಂದ್ ಬಿಸ್ಕೆಟ್ ಹಾಕೋಣ. ಸರ್, ಇಲ್ಲೇ ಮನೆ. ಎಲ್ಲಿ ಕಾಣಿಸ್ತಾನೆ? ಇಲ್ಲ, ಇಲ್ಲೇ ಅಂದ್ರೆ 5th ಕ್ರಾಸ್ ಅಲ್ಲಿ ಸರ್. ಹಂಗನ್ನು ಮತ್ತೆ ತಗ್ಲಾಕಂಡ್ಮೇಲೆ ಇಲ್ಲೇ ಮನೆ ಇಲ್ಲೇ ಮನೆ ಅನ್ಕೊಂಡು ಗಾಡಿ ಲ್ಯಾಕ್ರಯ ಬರ್ತೀರಾ? ಸರ್, ಅರ್ಜೆಂಟ್ ಅಲ್ಲಿ ಇದೀನಿ ಸರ್, ಬಿಟ್ಬಿಡಿ ಸರ್, ಆಮೇಲೆ ಬಂದು ಮಾತಾಡ್ಕೊಳೋಣ. ನಾನೇ ನೆನ್ ನೋಡಕ್ ಬಂದಿದ್ದೀನ, ಆಮೇಲೆ ಬಂದು ಮಾತಾಡ್ಕೊಳ್ಳೋಣ ಅನ್ನಕ್ಕೆ. ಇರು, ನಿಮ್ಗೆ ನಮ್ ಸಾಹೇಬ್ರೆ ಸರಿ. ಸಾರ್, ಈ ರೈಡ್ ರೂಮ್ ಸ್ವಲ್ಪ ವಿಚಾರಿಸ್ಕೊಳ್ಳಿ ಸರ್. ಇವನೇ ಹಿಂಗವನೇ, ಇನ್ನ ಸಾಹೇಬ ಹೆಂಗವನೋ.
ಲೋಪರ್ ರಾಜಿಂ ಕಾ ನೋಡ್ಕೊಂಡ್ ಬಂದಾಗೆಲ್ಲ ಹಿಂಗೆ ಆಗುತ್ತೆ. ಇವತ್ತೇನ್ ಕಾದಿದ್ಯೋ ಏನೋ. ನಮಸ್ಕಾರ ಸರ್. ಭಾರತದ ಜನಸಂಖ್ಯೆ 130 ಕೋಟಿ. ಅದರಲ್ಲಿ ಎಷ್ಟೋ ಜನಕ್ಕೆ ತಾನೇ ಆಕೊಡ್ತೆ ಅಂತ ಗೊತ್ತಿರಲ್ಲ, ಇನ್ನೆಷ್ಟೋ ಜನಕ್ಕೆ ಹುಟ್ಟಿದ ಮೇಲೆ ಏನ್ ಮಾಡ್ಬೇಕಂತ ಗೊತ್ತಿರಲ್ಲ, ಮತ್ತೆಷ್ಟೋ ಜನಕ್ಕೆ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಇಂತ ಗೊತ್ತಿಲ್ದಿರೋ ಚಾನಲ್ ಮಕ್ಕಳಿಗೆ ಬೂಟ್ ಸೇವೆ ಮಾಡಿ ಗೂಗಲ್ ಮ್ಯಾಪ್ಗಿಂತನೂ ಅಕ್ಯುರೇಟ್ ಆಗಿ ದಾರಿ ತೋರಿಸೋಕೆ ಅಂತ ಬಂದಿರೋ ಈ ಜೂನಿಯರ್ ಅಗ್ನಿಕೈಲಿಂದ ತಪ್ಪಿಸ್ಕೊಳಕ್ಕೆ ಆಗಲ್ಲ ಮರಿ. ಹಾ, ಜೂನಿಯರ್ ಗುರು ಇವನು. ಸಾಯಿ ಕುಮಾರ್ ಟೈಗರ್ ಪ್ರಭಾಕರ್ ಕೊಲಾಬ್ ಆಗಿರೋ ರೇಂಜ್ ಪರ್ಫಾರ್ಮೆನ್ಸ್ ಕೊಡ್ತಾವನೆ. ಈ ಅಗ್ನಿ ಮುಂದೆ ಮೊಬೈಲ್ ಯೂಸ್ ಮಾಡಷ್ಟು ಗಾಂಚಲಿ ನಾ ನಿನಗೆ ಎತ್ತು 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 ಎತ್ತು. ಏನೇನು ಇಟ್ಟಿದ್ಯ ಅವೆಲ್ಲ ಎತ್ತು. ಡಿ ಎಲ್ಲು ತಂದಿಲ್ಲ ಸರ್. ಡಾಕ್ಯುಮೆಂಟ್ಸು ಇಲ್ಲ ಸರ್. ಇನ್ಶೂರೆನ್ಸು ಮಾಡಿಸಿಲ್ಲ ಸರ್. ಎಮಿಷನ್ ಟೆಸ್ಟು ಕೋವಿಡ್ ಟೆಸ್ಟ್ ಮಾಡಿಸಿದ್ದೀನಿ ಸರ್, ಆದರೆ ಎಮಿಷನ್ ಟೆಸ್ಟ್ ಮಾಡಿಸಿಲ್ಲ ಸರ್. ಏನು ಕೇಳಿದ್ರು ಇಲ್ಲ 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 ಅಂತಿದ್ಯಾ. ಈ ಅಗ್ನಿ ಹತ್ರ ಇಷ್ಟು ಆಟಿಟ್ಯೂಡಾ? ಜೇಬಲ್ ಏನು ಇಟ್ಟಿದ್ಯಾ? ಅದನ್ನಾದರೂ ಎತ್ತು. ಬಾಲ್, ಪ್ಲಾಸ್ಟಿಕ್ ಬಾಲ್. ಜೇಬಲ್ಲ ನನ್ನ ಸೇಫ್ಟಿ ಮ್ಯಾಟ್ರು, ಇವ್ನು ಹೆಂಗಪ್ಪ ಗೊತ್ತಾಯ್ತಿದ್ದು? ಹಾಂ, ನಂಬ್ರ ಅಂಡು ಏನಿದು ಅಣ್ಣ ಎಲ್ಲೋ ಇದ್ದಕ್ಕೆ ಹೋಗ್ತಾರಂಗೋನೆ. ನಿನಗೆ ತಲೆಗೆ ಹಾಕೋ ಹೆಲ್ಮೆಟ್ ಮುಖ್ಯ ಅಲ್ಲ, ಆದರೆ ಈ ಹೆಲ್ಮೆಟ್ ಮುಖ್ಯ ಅಲ್ಲ. ಹೇ, ಫೋನ್ ಮಾಡ್ತ್ರಿ, ಇವನ್ ಗಾಡಿ ಸೀಸ್ ಮಾಡ್ರಿ, ಸ್ಟೇಷನ್ಗೆ ಬಂದು ಫೈನ್ ಕಟ್ಲಿ. ಓಕೆ ಸರ್. ಸರ್ ಸರ್ ಪ್ಲೀಸ್ ಸರ್ ಪ್ಲೀಸ್ ಸರ್ ಸರ್ ಹಂಗೆಲ್ಲ ಮಾಡಬೇಡಿ ಸರ್, ತುಂಬ ಕಷ್ಟದಲ್ಲಿದ್ದೀನಿ ಸರ್, ಅರ್ಜೆಂಟಲ್ಲಿದ್ದೀನಿ ಸರ್, ಅರ್ಥ ಮಾಡ್ಕೊಳ್ಳಿ ಸರ್. ಹೋಗ್ಲಿ ಬಿಟ್ಕಳಿಸ್ರಿ ಅಂತ ಹೇಳ್ತೀನಿ ಅನ್ಕೊಂಡ. ನೋ ನೋ ನೋ, ರಿಲ್ಯಾಕ್ಸ್, ಫೈನ್ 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 ಕಟ್ಬಿಟ್ಟು ಆಮೇಲೆ ಬೇಕಾದ್ರೆ ಗಾಡಿ ತಗೊಂಡು ಹೋಗ್ಬೋದು. ಹಾ, ಹೋ, ಏನಪ್ಪ ಮಾಡೋದು ಇವಾಗ? ಲಂಚ? ನಿನ್ನ ಫೋಟೋ ಇರೋ ಡಿ ಎಲ್ ತೋರಿಸು ಅಂದ್ರೆ ಗಾಂಧೀಜಿ ಫೋಟೋ ಇರೋ 100 ರೂಪಾಯಿ ನೋಟನ ಕೊಡ್ತಿದ್ಯಾ? ಇಬ್ರಾಳಿದೀವಿ 500. 500? ನಿಜವಾಗ್ಲೂ ಅಷ್ಟೆಲ್ಲ ಇಲ್ಲ ಸರ್. ಫೋನ್ ಮಾಡ್ತ್ರಿ, ಕತೆ ಹೊಡಿತಾವನೆ, ಸೀಸ್ ಮಾಡ್ರಿ ಬೇಗ. ಸರ್ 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 ಪ್ಲೀಸ್ ಸರ್ ಪ್ಲೀಸ್ ಸರ್ ಪ್ಲೀಸ್ ಸರ್ ಒಂದು ನಿಮಿಷ. ಹಲೋ ಬೇಬಿ, ನಿಮ್ಮ ಮನೆ ಗೇಟ್ ಮುಂದೆನೇ ಇದೀನಿ ಬೇಬಿ. ಆಗಿಂದ ಹೇಳಿದ್ನೆ ಹೇಳ್ತಿದ್ಯಾ, ಗೊತ್ತಾಯ್ತು ಬಿಡು. ಹಲೋ ಬೇಬಿ, ಬೇಬಿ, ಈ ರೇಂಜಿಗೆ ಉಳ್ಕೊಂಡು ಕಟ್ ಮಾಡ್ಬಿಟ್ಲ, ಈ ಉಳಿದಿರೋ ದಾರಿ ಒಂದೇ. ಸರ್ ಪ್ಲೀಸ್ ಸರ್, ನಿಮ್ ತಮ್ಮ ಅಂತೀನಿ ಸರ್, ಇದೊಂದ್ಸರಿ ಬಿಟ್ಬಿಡಿ ಸರ್. ಏಯ್, ಎದ್ದೊಳೆ ಮೇಲೆ, ಪ್ಯಾಂಟ್ ಪ್ಯಾರ ಲೂಸ್ ಆಗಿ ಹಾಕಿದ್ದೀನಿ. ಹೆಂಗಿತ್ತು ಗುರು ಪರ್ಫಾರ್ಮೆನ್ಸ್? ಪರ್ಫಾರ್ಮೆನ್ಸ್ ಸೈಡ್ ಬರೋ ಶಿಷ್ಯ, ವಾಂಚ್ ಕಿಂಚ್ಬಿಟ್ಟನು. ಅಲ್ಲೋಡಿ, ಕ್ಯಾಮ್ರಾ ಇದೆ. ಇದೊಂದು ಹೆಲ್ಮೆಟ್ ಹಾಕೊಳ್ಳೋದ್ರ ಬಗ್ಗೆ ಅವೇರ್ನೆಸ್ ಪ್ರಾಂಕ್ ಗುರು. ಪ್ರಾಂಕ್ ಇನ್ನೊಂದ್ ಸತಿ ನನ್ ಕಣ್ಣು ಕಾಣಿಸ್ಕೊಳ್ಳಿ, ನನ್ ಮಕ್ಕಳ ತುಳ್ದಾಕ್ಬಿಡ್ತೀನಿ. ಲೋ ಕ್ಲಾಸ್ ಗಂಟೆ ಗಂಟೆ ಹೊಡೆದ್ ಮರಿಬಿಡಿ. ಹೋಗ್ರಲ್ಲ ಹುಚ್ಚ ನನ್ ಮಕ್ಳ. ಬಲಿಕ ಬಕ್ರ ನಮ್ಮ ಹತ್ರನೇನಾ? ಶಿಶ ಇನ್ನೊಬ್ಬ ನೋಡು. ಇದೇನ ಮನೆ? ಇದೇನಪ್ಪ ಕಾರ್ ಬೇರೆ ಹಿಂಗ ನಿಂತೈತೆ? ಇರು, ನಮ್ಮ ಬೇಬಿ ಕಾಲ್ ಮಾಡ್ಬಿಡೋಣ. ಇಲ್ಲೇ ಎಲ್ಲೋ ಕೇಳಿಸ್ತಾ ಇದೆಯಲ್ಲ. ಬೇಬಿ, ಏನಿದೆಲ್ಲ? ಯಾರಿದು? ಅದೇ ನಾನು ಹೇಳ್ತಿದ್ನಲ್ಲ, ನನ್ನ ಎಕ್ಸ್ ಬಾಯ್ ಫ್ರೆಂಡ್ ಕಾಶಿ ಅಂತ. ಏನಾ ಎಕ್ಸಾ? ಓ, ನಿಮ್ ಬಗ್ಗೆ ತುಂಬಾ ಹೇಳಿದಾರೆ. ಅಪ್ಪಾಜಿ ಸಮಾಧಾನ. ಅಲ್ಲ, ನಾನು ಬರೋ 10 ಮಿನಿಟ್ಸ್ ಲೇಟ್ ಆಗಿದ್ದಕ್ಕೆ ಈ ರೇಂಜಿಗೆ ಮುಂದುವರೆದ್ಬಿಟ್ಟ. 10 ಮಿನಿಟ್ಸ್? ನಿಂಗಿದು ಜಸ್ಟ್ 10 ಮಿನಿಟ್ಸ್. ಆ 10 ಮಿನಿಟ್ಸ್ ಅಲ್ಲಿ ಯಾರ್ ಯಾರ ಮೇಲಾದ್ರೂ ಲವ್ ಆಗುತ್ತೆ, ಯಾರ್ ಯಾರ ಜೊತೆಗಾದ್ರೂ ಬ್ರೇಕಪ್ ಆಗುತ್ತೆ, ಇಷ್ಟೇ ಯಾಕೆ? ಒಂದ್ ಜೀವ ಹುಟ್ಟೋಕು ಸಾಯಕ್ಕೂ 10 ಮಿನಿಟ್ಸ್ ಅಲ್ಲ, 10 ಸೆಕೆಂಡ್ಸ್ ಸಾಕು. ಅಂತದ್ರಲ್ಲಿ ನಿಮ್ಗೆ ಜಸ್ಟ್ 10 ಮಿನಿಟ್ಸ್ ಅಲ್ವಾ ಇದು? ಅದಕ್ಕೆ ನಾನ್ ಡಿಸಿಷನ್ ತಗೊಂಡೆ. ಲೈಫ್ ಒಂಥರ ಕಾಮಿಡಿ ಸ್ಕ್ರಿಪ್ಟ್ ಇದ್ದಂಗೆ, ತುಂಬಾ ಲಾಜಿಕ್ ಹುಡ್ಬೇಡ, ಜಸ್ಟ್ ನಗ್ನಗ್ತಾ ಇರು. ಹೆಂಗಿದ್ರು ಕಾಶಿ ಅಂತ ಹೆಸರು ಇಟ್ಕೊಂಡಿದ್ಯಾ, ಕಾಶಿಗೆ ಹೊರಟ್ಬಿಡು, ಬರ್ಲಾ?
ಹಲೋ, ಒಂದ್ ನಿಮಿಷ. ಏನ್ ನೀವು ಹುಡುಗಿರು ಇನ್ಸ್ಟಾಗ್ರಾಮ್ ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಬದಲಾಯಿಸ್ದಂಗೆ ರಿಲೇಶನ್ಶಿಪ್ ಬದಲಾಯಿಸ್ತೀರಾ? ಏನು, ಒಂದ್ ಹುಡುಗ ಒಂದ್ ಹುಡುಗಿನ ಯೂಸ್ ಮಾಡ್ಕೊಳಕ್ಕೆ ಅವ್ಳ ಜೊತೆ ಸಂಬಂಧ ಬೆಳೆಸದಾ? ನೀವು ಹುಡುಗಿರೇನ್ ಹುಡುಗರನ್ನ ಯೂಸೇ ಮಾಡ್ಕೊಳ್ಳಲ್ವಾ? ಕೇರ್ ಮಾಡಕೊಬ್ಬ, ಶೇರ್ ಮಾಡಕೊಬ್ಬ, ಲವ್ ಮಾಡಕೊಬ್ಬ, ಡವ್ ಮಾಡಕೊಬ್ಬ, ಮೇಕಪ್ ಗೊಬ್ಬ, ಬ್ರೇಕಪ್ ಗೊಬ್ಬ, ಟೀನೇಜ್ ಗೊಬ್ಬ, ಕಾಲೇಜ್ ಗೊಬ್ಬ, ಮ್ಯಾರೇಜ್ ಗು ಒಬ್ಬ. ಸ್ವಲ್ಪ ದಿನ ಅಷ್ಟೇ ಒಳ್ಳೊಳ್ಳೆ ಟೆಕ್ಸ್ಟ್, ಆಮೇಲೆ ಅವ್ರ ಲಿಸ್ಟ್ ಅಲ್ಲಿ ನೀನೇ ನೆಕ್ಸ್ಟ್. ಫಸ್ಟ್ ನಿನ್ ಫೋಟೋ ಹಾಕ್ಬಿಟ್ಟು ಹಾಕ್ತಾರೆ ಒಳ್ಳೊಳ್ಳೆ ಕ್ಯಾಪ್ಷನ್, ಆಮೇಲೆ ಗೊತ್ತಲ್ಲ ಅವ್ರಿಗೆ ನೀನ್ ಹತ್ರಲ್ಲೊಂದು ಆಪ್ಷನ್. ಮಳ್ಳಿ ಮಳ್ಳಿ ಇಂಟರ್ನೆಟ್ ಆನ್ ಮಾಡ್ತೀಯ ಅಂದ್ರೆ ನನ್ನ ನೆಟ್ವರ್ಕೇ ಆಗಿಲ್ಲ ಅಂತೀರ. ಅಲ್ಲಿ ಆಲ್ರೆಡಿ 4 ಜನ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ಉಜ್ಜಾಡ್ತಿರ್ತಾರೆ. ಎಳ್ಳೀರ್ ಕುಡ್ಸೋಕೆ ಕಾಸು ಬಿಸ್ತಿರೋ ನೀವು, ಖರ್ಚೆ ಇಲ್ದಂಗೆ ಎಳ್ಳು ನೀರು ಕುಡಿಸ್ಬಿಡ್ತೀರಾ? ಸುಳ್ಳು ಸುಳ್ಳು, ಪ್ರತಿಯೊಂದರಲ್ಲೂ ಸುಳ್ಳು. ಇಂಥ ಹುಡುಗಿರೆ ಗುಲಾಬಿಲಿರೋ ಮುಳ್ಳು. ಹೇ, ಹಂಗೇನಿಲ್ಲಪ್ಪ, ನಾನು ಎಲ್ಲರ ಜೊತೆ ಇಷ್ಟೊಂದು ಮಿಂಗಲ್ ಆಗಿರಲ್ಲ ಗೊತ್ತಾ? ಅಯ್ಯೋ, ನೆಟ್ ಆಫ್ ಮಾಡೋದು ಮರ್ತ್ಬಿಟ್ಟಿದ್ದೆ, ಅದಕ್ಕೆ ರಾತ್ರಿ ಒಂದುವರೆಗೆ ಆನ್ಲೈನ್ ತೋರಿಸ್ತಿತ್ತು. ಯಾವುದು ಫೋಟೋನೇ ಚೆನ್ನಾಗಿ ಬಂದಿಲ್ಲ, ಅದಕ್ಕೆ ಡಿಪಿನೇ ಹಾಕಿಲ್ಲ. ಅದು ನಮ್ಮ ಲೆಕ್ಚರ್ಸ್ ಎಲ್ಲ ನೋಡ್ತಾರಲ್ಲ, ಅದಕ್ಕೆ ಲಾಸ್ಟ್ ಇನ್ನ ಹೈಡ್ ಮಾಡಿದ್ದೀನಿ. ಅಮ್ಮ ಊರಿಂದ ಕಾಲ್ ಮಾಡಿದ್ರು, ಅದಕ್ಕೆ ನೀನು ಕಾಲ್ ಮಾಡಿದಾಗ ಬಿಸಿ ಬಂದಿದೆ. ಅಯ್ಯೋ, ನಂಗೆ ಈ ಬಸ್ಸಲ್ಲೆಲ್ಲ ಜರ್ನಿ ಅಂದ್ರೇನೆ ಆಗಲ್ಲಪ್ಪ. ಹೇ, ನನ್ನ ಬೆಸ್ಟ್ ಫ್ರೆಂಡ್ ಕಣೋ, ಬ್ರದರ್ ಕಣೋ, ಸೀನಿಯರ್ ಕಣೋ, ಜೂನಿಯರ್ ಕಣೋ, ಇನ್ಸ್ಟಾಗ್ರಾಮ್ ಫಾಲೋರ್ ಕಣೋ, ನೀನೇ ಕಣೋ, ಎಲ್ಲ ಕಣೋ, ಹಂಗಲ್ಲ ಕಣೋ, ಕೊನೆಗೆ ನಮ್ಮ ಮನೇಲಿ ಇವೆಲ್ಲ ಒಪ್ಪಲ್ಲ ಕಣೋ ಅಂತ ಹೇಳ್ಬಿಟ್ಟು ಮೂವ್ ಆನ್ ಆಗ್ತಾ ಇರ್ತೀರ. ರಾಜ್ಕುಮಾರ, ನೀನ್ ರಾಜ್ಕುಮಾರ್ ಆಗಿರ್ತೀಯ ನಿಜ, ಆದ್ರೆ ಇವಳು ಕಟ್ಟೋ ಸುಳ್ಳಿನ ಅರಮನೆಗೆ ಮಾತ್ರ. ಏನ್ ಮಾಡೋದು, ನಮ್ ಹುಡುಗರ್ಗೆ ಈ ಸೌಂದರ್ಯದ ವಿಷಯದಲ್ಲಿ ಬೇಜಾನ ಹತ್ರ. ಅದಕ್ಕೆ ಪ್ರೀತಿ ಮೋಸ ಹೋಗಿರೋ ಪ್ರತಿ ಹುಡುಗ ಕೊಡೋದು ಒಂದೇ ಉತ್ತರ, ಯಾರು ಹೋಗ್ಲೇಬಾರ್ದು ಗುರು ಈ ಹುಡುಗಿರ ಹತ್ರ. ಜನ ಆಕ್ಸಿಡೆಂಟಲ್ ಸಾಯ್ತಾರೆ, ಕಾಯಿಲೆ ಬಂದ್ ಸಾಯ್ತಾರೆ, ಇನ್ನು ಹೆಂಗೆಂಗೋ ಸಾಯ್ತಾರೆ. ಆದ್ರೆ ಹುಡುಗಿರಿಂದ ಬದುಕಿದ್ದು ಸಾಯೋ ಹುಡುಗರ ಸಂಖ್ಯೆ ಎಷ್ಟು ಅಂತ ಗೊತ್ತಾ ನಿಂಗೆ? ದೇಹದ ಮೇಲಾಗೋ ಅತ್ಯಾಚಾರಕ್ಕೆ ಮೆಡಿಕಲ್ ಟೆಸ್ಟ್ ಇದೆ, ಆದ್ರೆ ಹುಡುಗರ ಜೀವನದ ಮೇಲಾಗೋ ಅತ್ಯಾಚಾರಕ್ಕೆ ಯಾವ ಮೆಡಿಕಲ್ ಟೆಸ್ಟು ಇಲ್ಲ. ಮೆಡಿಕಲ್ ಅಂದ ತಕ್ಷಣ ನೆನಪಾಯ್ತು, ತಗೋ ಗುರು ನಿನ್ ಮದ್ವೆ ಗಿಫ್ಟ್, ಹ್ಯಾಪಿ ಮ್ಯಾರಿಡ್ ಲೈಫ್. ಬರ್ಲಾ? ನೀನ್ ಹೇಳ್ದಂಗೆ ನನ್ನ ಹೆಸರು ಕಾಶಿನೇ, ಆದ್ರೆ ನಮ್ ಬಾಸ್ ಕಾಶಿನಾಥನಂದ ಮರಿಬೇಡ. ಪಂಚ್ ಸ್ಟೈಲ್ ಹೊಡೆದಿದ್ ಖುಷಿಗೆ ಯಾರ್ದೋ ಗಾಡಿ ಅನ್ಕೊಂಡ್ಬಿಟ್ನಲ್ಲಪ್ಪ. ಹೋಗೋ, ಮರ್ಯಾದೆ ಹೋಗ್ತಿದ್ದೆ, ಹೋಗೋ. ಹೆಣ್ಣಿನಿಂದ ಹೃದಯಕ್ಕಾಗುವ ನೋವಿಗೆ ಎಣ್ಣೆಯೇ ಟ್ರೀಟ್ಮೆಂಟ್, ಜೀವನ ಪೂರ್ತಿ ಅವಳ ನೆನಪೇ ಪನಿಷ್ಮೆಂಟ್. ಆಹಾ, ಪಕ್ಕಾ ಮೆಜರ್ಮೆಂಟ್. ಬಾಟ್ಲ್ ಮುಂದೆ ಇದ್ರೆ ಎಲ್ರೂ ಜ್ಞಾನಿಗಳೇ. ಅಬ್ಬಬ್ಬಬ್ಬಬ್ಬಾ, ಈ ಹಳೆ ಸನ್ಯಾಸಿ ಜೊತೆ ಸೈಡ್ಸ್ಗೆ ಬಿರಿಯಾನಿ, ಕಬಾಬು, ಕಡಲೆ ಬೀಜ, ಉಪ್ಪಿನಕಾಯಿ, ಚಿಪ್ಸು ನೋಡ್ತಿದ್ರೆ ಸ್ವರ್ಗ ನೆಕ್ಸ್ಟ್ ಸ್ಟಾಪ್ ಅನ್ನಿಸ್ತಿದೆ ಮಚ್ಚಿ. ಏನ್ ಕಾಣಿಸಿದ್ರೆ ಎಂಡು, ಇವತ್ತ ಕಿತ್ತೋದ್ ನನ್ನ ಮಗ ನಮ್ಮ ಬಾಸು. ಅವನ ಹೆಂಡತಿ ಅಂದ್ರೆ ನನ್ನ ಹಳೆ ಡೌನೇ ಪಿಕ್ ಮಾಡ್ಕೊಂಡ್ ಬರಕ್ ಕಳ್ಸಿದ್ದ ಡೌನ್. ಹಳೆ ಡೌ ಅದೇ, 6 ತಿಂಗಳು ಮುಂಚೆ ಬ್ರೇಕಪ್ ಆಗಿತ್ತಲ್ಲ ಅದ? ಅದೇ. ಓ, ಎತ್ತಲೆ, ನಿಂದ 6 ತಿಂಗಳು ತಂಗ್ಳು ನೋವು. ನಂದು ಇವತ್ತೇ ಫ್ರೆಶ್ ಆಗಿರೋ ನೋವು ಮಚ್ಚಿ. ನಾನು ಹೋಗೋದು 10 ನಿಮಿಷ ಲೇಟ್ ಆಗಿದ್ದಕ್ಕೆ ಅದು ಯಾವೊಂದ್ ಜೊತೆ ನಮ್ಮ ಮದುವೆನೆ ಆಗೋಗೋಳೆ ಮಚ್ಚಿ. ಒಳ್ಳೆ ಕೆಲಸ ಬಿಡು, ಹೆಂಗೋ ಒಂದು ಹೆಣ್ಮಗ್ಳು ಜೀವನ ಉಳಿತು. ಡೂಡ್, ಈ ಹುಡುಗಿರ್ ಸಾರಿಗೆ ಬಾರ್ಡರ್ ಹಾಕಿರೋದು ಗೊತ್ತಾ? ಆ ಬಾರ್ಡರ್ ದಾಟಕ್ ನಾವು ತುಂಬಾ ಕಷ್ಟ ಪಡ್ಬೇಕು ಅಂತ ಸಾರಿ ಸಾರಿ ಹೇಳೋದಕ್ಕೆ. ಈ ಬಿಟ್ಟಿ ಫಿಲಾಸಫಿಗೇನ್ ಕಮ್ಮಿ ಇಲ್ಲ ಬಲ್ ನನ್ ಮಗ. ನಮ್ ಬಾಸು, ವೆಲ್ಕಮ್ ಟು ಟಾಟಾ ಡೊಕೊಮೋ. ಆರ್ ಯು ಓಕೆ? ಆರ್ ಯು ಓಕೆ? ಟಂಗ್ ಮೇಲೆ ಎಣ್ಣೆ ಬಿದ್ದಾಗ ಟಂಗ್ ಸ್ಲಿಪ್ ಆಗತ್ತೆ, ಅದಕ್ಕೆ ನಾವು ಮದರ್ ಟಂಗ್ ಮಾತಾಡಲ್ಲ. ಎಸ್, ಹೇಳಿ ಬಾಸ್. ನೆಟ್ ಕೇಳಿಸ್ಕೋ, ನಾಳೆ ನಮ್ಮ ಮನೇಲಿ ಚಿಕ್ಕದಾಗ ಒಂದು ಫ್ಯಾಮಿಲಿ ಗ್ಯಾದರಿಂಗ್ ಇದೆ, ನಮ್ಮ ಗೆಸ್ಟ್ಗಳು ಒಂದಿಬ್ರನ್ನ ಕರ್ಕೊಂಡು ಬರಬೇಕು ಬೆಳಿಗ್ಗೆ 10 o'clock. ಮಿಸ್ ಮಾಡಬೇಡ ಆಯ್ತಾ? ಅದ್ರ ಬಗ್ಗೆ ಚಿಂತೆನೆ ಮಾಡಬೇಡಿ ಬಾಸ್, ನಾವು ಗೊತ್ತಲ್ಲ, ಟೈಮ್ ಅಂದ್ರೆ ಟೈಮು, ಪಕ್ಕಾ ಟೈಮು. ಡ್ಯಾಶ್ ಮುಚ್ಚಪ್ಪ, ನಾನು ಕಂಡಿದ್ದೀನಿ ನಿನ್ನ ಟೈಮ್ ಸೆನ್ಸ್ ನ ಬಾಸ್. ಆಯ್ತಾಯ್ತು. ಏಯ್, ಆಗ ನಿಂಗೆ ಗೊತ್ತಿರೋರು ಯಾರಾದರೂ ಅಡುಗೆ ಬಟ್ಟೆ ಇದ್ರೆ ಕರ್ಕೊಂಡು ಬರೋ. ಬಟ್ಟನ ಇಲ್ಲೊಂದಿದೆ ಬಿಡಿ. ಬರೋರೆಲ್ಲ ಅಫಿಷಿಯಲ್ಸು, ಅಡುಗೆಗೆ ಎಣ್ಣೆ ಕಮ್ಮಿ ಯೂಸ್ ಮಾಡಕ್ಕೆ ಹೇಳು. ಎಣ್ಣೆನೇ ಹಾಕಲ್ಲ ಬಿಡಿ ಬಾಸ್. ಒಳ್ಳೆ ಹ್ಯಾಂಡ್ ಆಗಿರ್ಲು, ಫುಲ್ ಸ್ಟಡಿ ಹ್ಯಾಂಡ್, ಟೇಸ್ಟ್ ಚೆನ್ನಾಗಿ ಕೊಡೋನಾಗಿರ್ಲು. ಟೇಸ್ಟು ಕೊಡ್ತಾನೆ ಕೊಡ್ತಾನೆ, ಚೆನ್ನಾಗಿ ಕೊಡ್ತಾನೆ. ಸರಿ ಸರಿ, ಬೆಳಗ್ಗೆ ಮಿಸ್ ಮಾಡಬೇಡ. ಓಕೆ ಬಾಸ್. ನಿಮ್ಗಲ್ಲ, ನಿಮ್ಮ ವೈಫ್ಗೆ. ಲವ್, ನಾವಿವಾಗ ಆಗ್ತಾ ಇರೋ ಮದ್ಯಪಾನ ನೋಡಿದ್ರೆ ನಾಳೆ ಮಧ್ಯಾಹ್ನದವರೆಗೂ ಎಚ್ಚರ ಆಗುತ್ತೋ ಇಲ್ವೋ? ಅದ್ಯಾವ ಧೈರ್ಯದ ಮೇಲೆ ಒಪ್ಕೊಂಡೆ ಗುರು ನೀನು ಬೆಳಗ್ಗೆ 10 ಗಂಟೆಗೆ ಪಿಕ್ ಮಾಡೋಕ್ಕೆ? ಈ ಧೈರ್ಯದ ಮೇಲೆ ಡೂಡ್, ಬೆಳಗ್ಗೆ 5:30 ಶಾರ್ಪಾಗಿ ಅಲಾರಾಮ್ ಇಟ್ಟಿದ್ದೀನಿ, ನೋಡ್ತಾ ಇರೋ ನಿನಗಿಂತ ಮುಂಚೆ ಇದ್ದು. ಓ ಅಮಿಕಳಪ್ಪ, ಯಾವುದೋ ಚೈನಾ ಸೆಟ್ ಇಟ್ಕೊಂಡು ಬೇಜಾನ್ ನಿಗ್ರುತ್ತವನೆ.
ಚೈನಾ ಸೆಟ್ಟಾ ತಮ್ದು ಯಾವುದು ಎಮ್ ಐ ಆ ನನ್ನ ಕಷ್ಟಪಟ್ಟು ಎಮ್ ಐ ತೊಗೊಂಡಿರೋ ಐಫೋನು ನಿಮಗೆ ಚೈನಾ ಸೆಟ್ ಎಮ್ ಐ ಇಟ್ಕೊಂಡು ಇಷ್ಟು ನಿಗ್ರಾಡ್ತಿದ್ಯಾ ಇರೋ ಫೋನ್ಗೂ ಡಿಸ್ಪ್ಲೇ ಅವ್ರದ್ದು ಹೋಗ್ಲಿ ಸೈನ್ಸ್ ಓದಿಲ್ಲ ಅಂದ್ರೂ ಸಾಯೋ ತನಕ ಪ್ರೀತಿ ಕೊಡೋ ತರ ಇದ್ದೀರಾ, ಕಾಮರ್ಸ್ ಓದಿಲ್ಲ ಅಂದ್ರೂ ಸಿಕ್ಕಾಪಟ್ಟೆ ಕಾಡಿಸ್ತಿದ್ದೀರಾ, ಆರ್ಟ್ಸ್ ಓದಿಲ್ಲ ಅಂದ್ರೂ ಹಾರ್ಟ್ನೇ ಕತ್ಕೊಂಡು ಹೋಗ್ಬಿಟ್ಟಿದ್ದೀರಾ, ಸಿಲೆಬಸ್ ನೋಡ್ತಿದ್ದ ಹಾಗೇನೇ ಎಕ್ಸಾಮ್ ಬರಿಬೇಕನ್ನಿಸ್ತಿದೆ. ನಿಮ್ಮಂತ ಹುಡುಗನ್ ಮಿಸ್ ಮಾಡ್ಕೊಂಡು ಬೇರೆಯವ್ರಿಗೆ ಮಿಸ್ಸಸ್ ಆಗೋಕ್ಕೆ ನನ್ನ ಮನಸ್ಸು ಒಪ್ತಿಲ್ಲ. ಐ ಲವ್ ಯು ರೀ.